ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಅವ ಮಕ್ಕಳವ ಲಕಾಪಡವ. ಹಲೋ ಮಾವ, ಹೇಳಿ ಮಾವ. ಏನೋ ಶಿವು, ಕಾರ್ಡ್ ಪ್ರಿಂಟ್ ಮಾಡ್ಸೋಣ ಅಂತ ಹೇಳಿದ್ದೆ ಮರ್ತೇ ಬಿಟ್ಟಿಯಲ್ಲೋ ಈ ಮಾವನ್ನ. ಅಯ್ಯೋ ಮಾವ, ಜನ್ಮ ಕೊಟ್ಟೋರ್ಗಿಂತ ಜೀವನ ಕೊಟ್ಟಿರೋ ನೀವು ಮುಖ್ಯ ನಂಗೆ. ಅಂಥದ್ರಾಗೆ ನಿಮ್ಮನ್ನು ಮರ್ಯಾದೆ ನಾನು. ತಮಾಷೆ ಮಾಡ್ದೆ ಕಣೋ, ಅಳಿನ ಹತ್ರ ಈ ಮಾವ ತಮಾಷೆನೂ ಮಾಡಬಾರ್ದ? ಅಯ್ಯೋ, ಅದು ನನ್ನ ಅದೃಷ್ಟ ಮಾವ. ಹೇಳಿ ಮಾವ. ಶಿವು, ನಾನು ನಿನ್ನನ್ನು ಇದುವರೆಗೂ ಯಾವತ್ತೂ ಏನು ಕೇಳಿಲ್ಲ. ಇವತ್ತು ಏನೋ ಒಂದು ಕೇಳಬೇಕು ಅಂತ ನಿನಗೆ ಫೋನ್ ಮಾಡಿದ್ದೀನಿ ಕಣೋ. ಅಯ್ಯೋ ದೇವ್ರೆ, ವರದಕ್ಷಿಣೆ ಹೊರಪ್ಚೋರ ಅಂತೆ ನಾನು. ಏನ್ ಮಾವ? ಮಾವ ಏನೋ ಕೇಳಬೇಕು ಅಂತವ್ರೆ, ನಂಗೆ ಯಾಕೋ ಭಯ ಆಯ್ತೈತೆ. ಬಾರು ಮಾವ, ಏನು ಯೋಚನೆ ಮಾಡಬೇಡ. ಮೊದಲು ವಿಷಯ ಏನು ಅಂತ ಕೇಳು, ಮಿಕ್ಕಿದ್ದು ಆಮೇಲೆ ಯೋಚನೆ ಮಾಡೋಣ. ಕೇಳು. ಇದೆಯೇನೋ ಮಾವ? ಇಲ್ಲಿ ನಿಮ್ಮ ಅದು ಮಾವ, ನಾನು ಕುಚೇಲ ಮಾವ. ನಂತವ ನೀವೇನು ಕೇಳೋದಿರ್ತೈತೆ? ಅವಲಕ್ಕಿನಾದರೂ ಇದ್ದೇ ಇರುತ್ತಲ್ವೇನೋ ನಿನ್ನ ಹತ್ರ. ಅಳಿಯನ ಕ್ಯಾಮೆಗೆ ಮನೆ ಕೋಳಿ ಎಲ್ಲ ಬಲಿಯಾದು ಅಂದಂಗಲ್ಲ ನನ್ನ ಅಳಿಯ. ಅವನು ಹೇಗೋ ಅವನಿಗೆ ಸಿಕ್ಕಿರೋ ಮಾವನು ಹಾಗೆ. ನಂಗೆ ಅರ್ಥ ಆಗ್ಲಿಲ್ಲ ಮಾವ. ಈಗಷ್ಟೇ ರಾಣಿ ಮದುವೆ ಮಾಡಿ ಸುಸ್ತಾಗಿದೀಯ. ಈಗ ರತ್ನನ್ ಮದುವೆಗೆ ನಿನ್ನ ಹೊರೆನ ಸ್ವಲ್ಪ ಇಳಿಸೋಣ ಅಂತ ಫೋನ್ ಮಾಡಿದ್ದು ಕಣ. ಅದಕ್ಕೆ ಈ ಮದುವೆ ಜವಳಿ ಒಡವೆ ಇದಕ್ಕೆಲ್ಲ ಖರ್ಚಿತ್ತಲ್ಲ, ಅದನ್ನು ನಾನು ಹಾಕ್ಕೊಂಡು ನಿನ್ನ ಹೊರೆನ ಇಳಿಸೋಣ ಅಂತ. ಇವತ್ತು ಮನೆಯವರು ಜವಳಿ ತರೋದಕ್ಕೆ ಒಳ್ಳೆ ದಿನ ಅಂದರು, ಹಾಗಾಗಿ ನಿನಗೆ ಫೋನ್ ಮಾಡಿದೆ. ಅಯ್ಯೋ ಮಾವ, ನನ್ನ ತಂಗಿ ಮದುವೆನ ನೀವು ಖರ್ಚಾಕ್ ಮಾಡೋದ? ಬೇಡ ಮಾವ, ಬೇಡ. ನನ್ನ ಮನಸ್ಸು ಇದಕ್ಕೆ ಒಪ್ಕತ್ತಿಲ್ಲ. ಈ ಮದುವೆ ಅನ್ನೋದು ಆನೆ ಇದ್ದಂಗೆ ಕಣೋ, ಒಂದಕ್ಕೊಂದು ಸೇರಿಕೊಂಡು ಬಾಲದ ಥರ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಆನೆ ತಿನ್ನೋನಿಗೆ ಆಡು ಮರಿ ಅಡವೆ ಎಂದಂಗೆ. ಈ ಮದುವೆ ಖರ್ಚಲ್ಲಿ ಅಳಿಯ ಬಡವ ಆಗಬಾರ್ದು, ಅದೇ ನನ್ನ ಉದ್ದೇಶ. ಒಡವೆ ಜವಳಿ ತರೋದಕ್ಕೆ ನನ್ನ ಜೊತೆ ಬರ್ತೀರ, ಆದರೆ ಅದಕ್ಕೆ ಹಣ ನೀನು ಹಾಕಬಾರ್ದು, ನಾನು ಕೊಡ್ತೀನಿ. ಮಾವ, ನಾನು ಏನು ಹೇಳಬೇಕು ಅಂತ ನಂಗೆ ಗೊತ್ತಾಯ್ತಿಲ್ಲ. ಓಹೋ, ಭಿಕ್ಷೆ ರೂಪದಲ್ಲಿ ಒಡವೆ ಬಟ್ಟೆ ಕೊಡ್ಸೋದಕ್ಕೆ ಬರ್ತಿದ್ಯಪ್ಪ. ಇದ್ರ ಮೂಲಕ ನನ್ನ ಗಂಡನ ನಂಬಿಕೆ ಗಳಿಸೋ ಪ್ರಯತ್ನ. ಅಬ್ಬಬ್ಬಬ್ಬ, ಇಕ್ಕಲಾರ್ದ ಕೈ ಎಂಜುಲು ಅಂದಂಗೆ. ಹಾಗಲ್ಲ ಕಣೋ ನಿನ್ನ ಮಾವ, ಅಳಿಯನ್ಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ. ಹಂಗಂತ ಎಲ್ಲ ಖರ್ಚು ನೀವೇ ಹಾಕೋದು ನನ್ನ ಮನಸ್ಸು ಯಾಕೋ ಒಪ್ತಾ ಇಲ್ಲ ಮಾವ. ಆದರೆ ನಿಮ್ಮ ಆಸೆನೂ ಬಿಡಂಗಲ್ಲ, ಹಾಗೆ ನನ್ನ ಜವಾಬ್ದಾರಿನೂ ಮೀರಂಗಲ್ಲ. ಅದಕ್ಕೆ ಖರ್ಚನ್ನ ಇಬ್ಬರು ಸಮವಾಗಿ ನೋಡಿ ಹಾಕೊಳ್ಳೋಣ ಮಾವ. ಶಿವು, ನನ್ನ ಜೀವ ಕಣೋ ನೀನು. ನಿನಗೆ ಒಂದು ಸಣ್ಣ ಗಾಯ ಆದರೂ ಮನಸ್ಸಿನಲ್ಲಿ ಹೊಲಿಗೆ ಆಗುವಷ್ಟು ದೊಡ್ಡ ಗಾಯ ಆಗ್ಬಿಡುತ್ತೆ ನನಗೆ. ನಿನ್ನ ಕಷ್ಟ ನನ್ನಿಂದ ನೋಡೋಕ್ಕಾಗಲ್ಲ ಅಂತ ಕೇಳ್ಕೊತಿದ್ದೀನಿ ಕಣಪ್ಪ. ಮಾವ ಒಂದು ನಿಮಿಷ ಕೊಡಿಲಿ. ಏನೇನೋ ಮಾತಾಡ್ಬೇಡ. ನಂಗೆ ಗೊತ್ತು, ನೀನು ಸುಂದರ ಮಾವ. ಹಲೋ ಅಪ್ಪ, ಹೌ ಆರ್ ಯು? ಇವಳು ಯಾಕೆ ಫೋನ್ ತಗೊಂಡ್ಲು? ಹಲೋ, ಹೇಳು ಪಾರ್ವತಿ. ಅಪ್ಪ, ನಮ್ಮನೆ ಮಗಳು ಮದುವೆ, ನಮ್ಮ ಕಡೆಯಿಂದ ನಾವೇನೇನು ಕೊಡಬೇಕೋ ನಾವು ಅದನ್ನು ಕೊಟ್ಟೇ ಕೊಡ್ತೀವಿ. ನನ್ನ ಮಾವ ತಂಗಿರ ಮದುವೆಗೋಸ್ಕರ ಅಂತಾನೆ ಹುಂಡಿ ಇಟ್ಟಿರೋದು. ಅಂಥದ್ರಲ್ಲಿ ಅವನ ತಂಗಿರ ಮದುವೆನ ಮಾಡೋದಕ್ಕೆ ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಮಾಡ್ತಾರೆ. ನೀವೇನು ಯೋಚನೆ ಮಾಡಬೇಡಿ. ಆದರೆ ನನ್ನ ಗಂಡನ ಕೈಯಿಂದ ಹಾಕ್ಸಿದ್ದನ್ನು ನೀವು ತಪ್ಪಿಸ್ಬೇಡಿ. ಹೆಣ್ಮಕ್ಳು ಮದುವೆ ಮಾಡಿಸಿ ನನ್ನ ಗಂಡ ಸೋತಿಲ್ಲ, ಗೆದ್ದಿದ್ದಾರೆ. ಅವನ ಜೊತೆ ನಾನಿದ್ದೀನಿ ಅಂದಮೇಲೆ ನನ್ನ ಗಂಡನ ಸೋಲೋದಕ್ಕೆ ನಾನಂತೂ ಬಿಡಲ್ಲ. ನಿಮಗೇನು
ಜವಳಿ ಒಡವೆ ತಾನೆ. ನಮ್ಮನೆ ಕಡೆಯಿಂದ ನಮ್ಮ ಅಳಿಯ ಮಗಳಿಗೆ ನಾವೇನೇನು ಕೊಡಬೇಕು ಅದನ್ನು ಕೊಡ್ತೀವಿ. ನೀವು ನಿಮ್ಮ ಮನೆ ಕಡೆಯಿಂದ ನಿಮ್ಮ ಮಗ ಸೊಸೆಗೆ ಏನೇನು ಕೊಡಬೇಕು ಅದನ್ನು ಕೊಡಿ, ಆಯಿತಾ? ನೋಡು ಪಾರ್ವತಿ, ಅದು ಹಾಗಲ್ಲ. ಹಾಗೂ ಅಲ್ಲ ಹೀಗೂ ಅಲ್ಲಪ್ಪ. ಈಗ ಜ್ಯುವೆಲ್ರಿ ತೊಗೊಳೋದಕ್ಕೆ ಲೊಕೇಶನ್ ಕಳಿಸಿ ನಾವು ಅಲ್ಲಿಗೆ ಬಂದುಬಿಡ್ತೀವಿ. ತಗೊಮ್ಮವ. ಗಣಿ ಆತ ಕಡೆಯಿಂದ ಧ್ವನಿ ಜೋರಾಗೆ ಬತ್ತಾಯ್ತು ಅನ್ನಂಗಿತ್ತು. ಒಬ್ರಿಗಿಂತ ಇಬ್ರು ಲೇಸು, ಹಬ್ಬಕ್ಕಿಂತ ಮದುವೆ ಲೇಸು ಅಲ್ವಾ? ಅಂದ್ರೆ ಇವಾಗ ನಾವು ಏನು ಮಾಡ್ಬೇಕಪ್ಪಯ್ಯ? ಅಪ್ಪ ಮಾಡೋದನ್ನ ಮಗು ಥರ ನೋಡ್ಕೊ, ಮುಂದೆ ಅಪ್ಪನ ಥರ ಆಳು. ಏನಂತೀಯ? ಸರಿ ಅಪ್ಪಯ್ಯ. ಮಾವ, ಹೇಳೋದಕ್ಕೆ ಸಂಕಟ ಪಡಬಾರ್ದು. ನನಗೆ ಅರ್ಥ ಆಗುತ್ತೆ ನಿನಗೆ ನಿನ್ನ ಮಾವನ ಮೇಲೆ ತುಂಬ ಗೌರವ ಇದೆ ಅಂತ. ಆದರೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯೋ ಅದನ್ನು ಹೇಳಿಬಿಡ್ಬೇಕು. ಸರಿ ಪರ್. ಸರಿ ಸರಿ, ಈಗ ಮದುವೆ ಶಾಪಿಂಗ್ ಹೋಗ್ಬೇಕು. ಬನ್ನಿ ಬನ್ನಿ, ರೆಡಿ ಆಗೋಣ. ಮಾವಯ್ಯ, ಅತ್ತೆ, ಬನ್ನಿ ರೆಡಿಯಾಗಿ. ಹಾಂ, ಹೋಗೋಣ. ನಾನು, ನೀನು, ಅಪ್ಪಯ್ಯ, ನಮ್ಮ ತಂಗಿರು. ಆದರೆ ಆ ಯಂಗ್ಸ್ ಮಾತ್ರ ಬರೋಂಗಿಲ್ಲ. ನೋಡ್ದ ಪಾರವ್ವ, ಅಂತೂ ಮಾಕಳವ ನನ್ನ ಹೆಂಡ್ರನ್ನ ಕರ್ಕೊಂಡು ಬರುವಂಗೆ ಮಾಡಿದ್ಲು. ನಾನು ತಯಾರಾಗ್ಬಿಟ್ಟು ಬರ್ತೀನಿ. ಪಾರು, ಏನಿದು ಆಶ್ಚರ್ಯ? ಅತ್ತೆ, ತಾಯಿ ಕಳ್ಳು ಏನು ಯೋಚನೆ ಮಾಡದೆ ಒಪ್ಕೊಂಡ್ಬಿಡುತ್ತೆ. ಆದರೆ ನನಗೆಲ್ಲೋ ಅನುಮಾನ, ನಮ್ಮಪ್ಪ ಸುಮ್ಮನೆ ಅಂತೂ ಒಪ್ಕೊಂಡಿರಲ್ಲ. ಪಕ್ಕ ಏನೋ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ. ಏನಾದರೂ ಆಗಿರಲಿ, ನನ್ನ ಅತ್ತೆ ಸುದ್ದಿಗೆ ಯಾರು ಬಂದರೂ ನಾನಂತೂ ಸುಮ್ಮನೆ ಬಿಡಲ್ಲ. ಪಾರು, ಈಗ ನೀನು ಅದನ್ನೆಲ್ಲ ಏನೂ ಮಾಡೋಕ್ಕೆ ಹೋಗ್ಬೇಡ. ಅವನು ಹೊರಡಕ್ಕೆ ಹೇಳಿದ್ದಾನೆ, ಹೊರಡೋಣ. ಆಗಲಿ ಅತ್ತೆ, ನೀವು ಅಷ್ಟೇ ಜಾಸ್ತಿ ಏನು ಯೋಚನೆ ಮಾಡಬೇಡಿ, ಖುಷಿಯಿಂದ ಹೋಗಿ ರೆಡಿ ಹಾಕಿ. ಒಂದು ಮೂಳೆ ಹಾಕಿ ಎರಡು ನಾಯಿ ಹಿಡ್ದಂಗೆ ಈ ಮದುವೆ ಅನ್ನೋ ಮೂಳೆ ಹಾಕಿ ಶಿವು ಮತ್ತು ರತ್ನ ತಾವೇ ಸೃಷ್ಟಿಸ್ಕೊಂಡಿರೋ ಪಂಜರದೊಳಗೆ ತಾವಾಗೇ ಒಳಗೆ ಬಂದು ಕೂತ್ಕೊಂಡು ಅವರೇ ಬೀಗ ಹಾಕೊಂಡು ಬಂದಿಯಾಗಿದ್ದಾರೆ ಅಲ್ವಾ? ನಮ್ಮ ಮನೆ ದೀಪ